160cc ಪ್ರೀಮಿಯಂ ಮ್ಯಾಕ್ಸಿ ಸ್ಕೂಟರ್ ಆಗಿರುವಂತಹ ಹೀರೋ ಝೂಮ್ 160ಯ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಕೀಲೆಸ್ ಎಂಟ್ರಿ ಕೊಟ್ಟಿರೋದ್ರಿಂದ ಕೀನ ಜೇಬಲ್ಲಿ ಇಟ್ಕೊಂಡ್ರೆ ಸಾಕು. ಈ ನಾಬ್ನ ಪ್ರೆಸ್ ಮಾಡಿ ಈ ರೀತಿ ನೀವು ರೈಟ್ಗೆ ತಿರುಗಿಸಿದ್ರೆ ಗಾಡಿ ಸ್ಟಾರ್ಟ್ ಆಗೋದಕ್ಕೆ ರೆಡಿಯಾಗಿದೆ. ಸೈಲೆಂಟ್ ಸ್ಟಾರ್ಟ್ ಫೀಚರ್ ಇದೆ, ಸೊ ನಾಕಿಂಗ್ ಸೌಂಡ್ ಇಲ್ಲದೆ ಗಾಡಿ ಸ್ಟಾರ್ಟ್ ಆಗುತ್ತೆ ನೋಡಿ. ಓಕೆ, ಗಾಡಿ ಸ್ಟಾರ್ಟ್ ಆಯಿತು. ಸಖತ್ ಸಾಲಿಡ್ ಆಗಿದೆ ಈ ಒಂದು 160cc ಎಂಜಿನ್. ಸೊ ಇದರ ಕಂಪ್ಲೀಟ್ ರೈಡ್ ರಿವ್ಯೂ ಪೋಸ್ಟ್ ಆಗಿದೆ ಮೋಟೋಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ. ಆ್ಯಂಡ್ ಹಾಗೆಯೇ ಈ ಥರದ ಮತ್ತಷ್ಟು ಕಂಟೆಂಟ್ ಬೇಕು ಅಂದರೆ ಮೋಟೋಟೆಕ್ ಕನ್ನಡ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ.